ವಿಷಕಂಠ ಬಡವರ ಹಣವನ್ನು ದೋಚಿಕೊಂಡು ನಮ್ಮನ್ನು ಸಿಪ್ಪಿಯ ತೆರಳಿ ಎಸೈ ನೀನು ನಮ್ಮನ್ನು ರಸಾತಲಕ್ಕೆ ತುಳಿಯಲು ಹವಣಿಸುತ್ತೀವಿಯಾ? ಹವಣಿಸು, ಬಾಯಿ ಮುಚ್ಚು. ನಿನ್ನ ಪ್ರತಿ ಉತ್ತರಿಸಿದ ಬುಚ್ಚಿ ಬೀಳುವ ನಿನ್ನ ಬಾಯಿಗೆ ಹಲ್ಲುಗಳು. ನಿನ್ನ ಮರಳು ಮಾತನ್ನು ಕೇಳಿ ಮೃತ್ಯಾಗಿ ಬಂದ ಯಮನ ಮನಸೋತು ಹಿಂತಿರುಗಿ ಹೋದರೆ ಹೋಗಬಹುದು. ನಾನು ಮಾತ್ರ ಹಾಗೆ ಹಿಂತಿರುಗಿ ಹೋಗುವುದಿಲ್ಲ. ಅನ್ನದ ತಾಟವನ್ನು ಒತ್ತವನಿಗೆ ಮುಂದಿನ ಜನ್ಮದಲ್ಲಿ ಹದ್ದಾಗಿ ಹುಟ್ಟಿರಿ. ಸಿರಿಗಟ್ಟಿಗೆ ನಿನ್ನ ಹೃದಯದಲ್ಲಿ ಬರೆಯಿಟ್ಟುಕೋ. ಸಿರಿತನ ಶಾಶ್ವತವೆಂದು ಅದಾರು ಹೇಳುವುದು ಸಿರಿತನ ಶಾಶ್ವತವೆಂದು. ನೀನೊಬ್ಬ ಜಗತ್ತನ್ನು ಸೃಷ್ಟಿಸಿ ನೀನೊಬ್ಬ ಶಿವನಾಗಿ ಬಿಟ್ಟಿದ್ದೀವಿ. ದುರಂಕಾರಿ ಇನ್ನಾದರೂ ತಿಳಿದು ಹಾಕಲಾರಿಯಾ ಈ ನಿನ್ನ ಮನಕ್ಕೆ ವಿಷಯ ಲಾಲಸಿ ನಿನ್ನ ಜಾಲ. ದೈವವನ್ನು ಕೆಳಕಿ ಬಾಳಿದವರಿಲ್ಲ, ಬಾಳಿದನ್ನು ಕೈ ದೈವದಲ್ಲಿ ಇಂದ ಬರ್ತಕ್ಕೆ ಅದನ್ನು ಬಾಯಿ ಇದಕ್ಕೆ. ಇದು ನಿನ್ನ ಕೊನೆಯ ನಿರ್ಧಾರವೇ? ಹೌದು ಗುರುಗಳೇ, ಪರಿತ್ಯಾಗಿಯಾಗಿ ಬಂದು ನಿಂತು ಧರ್ಮನ ಪ್ರಾಣವನ್ನೇ ಬಿಟ್ಟಿಯಾಗಿ ತೂ ನರಾಧಮ, ಕಡೆಗೂ ನಿನ್ನ ಅವತಿಯನ್ನು ತೀರಿಸಿಕೊಂಡೀಯ. ಚಿರಕಾಲದ ಮೆರೆಯುತ್ತಿದ್ದ ಈ ನನ್ನ ರಾಜ್ಯವು ಹೋದರೂ ಸ್ಮಶಾನಂತವಾಗಲಿ. ಸುಂದರವಾದ ಈ ನನ್ನ ಐವಲ್ಯವು ಬಾಡಿ ಬತ್ತಿ ಹೋಗಲಿ. ಕಲ್ಯಾಣಪ್ಪನ ಮಗಳನ್ನು ಅಮಾನುಷವಾಗಿ ಹೇಗೆ ಕೊಲ್ಲಿಸಿದೆಯೋ 360 ರೋಗದಲ್ಲಿ ಹಿಡಿಯದಾದ ರೋಗವು ಆವರಿಸಲಿ. ಕೈಕಾಲು ಬೆಳೆಗಳು ಕತ್ತರಿಸಿ ದುರ್ಗಂಧಮಯ ನಾರುವಂತಾಗಲಿ ಈ ನಿನ್ನ ಏಸಿಕಾಯ. ಸರ್ವಮಗಳು ವಾಟ್ ಎ ವಂಡರ್ಫುಲ್ 1961. ಓ ಮೈ ಗಾಡ್. ಈಗ ಯಾವ ದೇವತೆಯನ್ನು ಪೂಜಿಸಿದ ಸಾರ್ಥಕವಾಯಿತು. ಮಹಾದೇವ, ನೋನು ದಟ್ ಈಸ್ ಇಂಪಾಸಿಬಲ್. ಬೂದಿ ಬದುಕನ್ನು ಸ್ಮಶಾನದಲ್ಲಿ ಕುಳಿತಿರುವ ಸನ್ಯಾಸಿ ವಿಷ್ಣು ಇವನಿಗೂ ಸಾಧ್ಯವಿಲ್ಲ. ತನ್ನ ಸುಖ ತಾನೇ ಅರಿಯದವನು ಪರಾರ್ಥಕ ಏಕಚಾರ ಮಾಡಬಲ್ಲ. ಬ್ರಹ್ಮ ಹಣೆಯ ಬಳಿ ಚಿತ್ತಿ ಬಿಡುತ್ತಿರುವಾಗೆ ಇವನಿಗೆ ಸ್ಥಿತಿ ಹೇಗೆ ಗೊತ್ತಾಗಬೇಕು? ಅಂತೂ ಈ ಗಂಡುವಿಗೆ ಬೆಲೆ ಇಲ್ಲ ಎನ್ನುವುದೇನು ಸದ್ಯ ಪಾರ್ವತಿ ಚೇತಿ ಇವು ಅನೇಕ ಮಾತುತ್ತಿದ್ದರು. ಸರಸ್ವತಿ ವಿದ್ಯೆ ಕಲಿಸಲು ಸರ್ಟಿಫಿಕೇಟ್ ಕೊಡ್ತಾಳೆ. ಅನಂತಮೇತ ಪಾಕೆಟ ಇವಳಬೇಕೆಂದು ಸಾಧ್ಯವಿಲ್ಲ. ಲಕ್ಷ್ಮಿ SBC ಕಲಿತು ಇವಳೇ ಕಲಿಯುವುದು ಸೂತ್ರಧಾರಿ. ದುಡ್ಡು ಸಾಕಿದ ದಯತೆ ಬಿಟ್ಟು ಟ್ರೈನಿನಂತೆ. ಧನ್ಯ ಸಹೋದರಿ, ನಾನೇ ಧನ್ಯ. ಆ ಮಸ್ತಕದ ಮೇಲೆ ಇಟ್ಟು ಹೋದಳು ಹಾಲಿಲ್ಲ ಲೋಕಮಾತೆ. ಇಂಥ ಮಾತೇಕಮ್ಮ, ಪೂರ್ವ ಜನ್ಮದ ಪುಣ್ಯವು ಸತ್ಪರದಿಂದ ಆಲಿಸಿ ಬಂದಿದೆ ನಾನು. ಹುಟ್ಟಿಂದ ಸಾಯಿಬರಿಗೆ 4 ಕೋಟಿ ಹಣ ಸುರಿದರೂ ಆ ಪುಣ್ಯ ತೀರದಮ್ಮ, ಆ ಪುಣ್ಯ ತೀರದು. ನಿನ್ನನ್ನುವುದು ನನಗೆ ಅರ್ಥವಾಗುತ್ತಿದೆ, ನೀನನ್ನುವುದು ನನಗೆ ಅರ್ಥವಾಗುತ್ತಿದೆ. ತಂಗಿ ಉತ್ತಮವಾದ ಕೈ ಹಿಡಿತನು. ನನ್ನ ತಂಗಿ ನನ್ನ ಕ್ಷೀರ ಸಾಗರದಲ್ಲಿ ತೇಲಿ ಬಿಡುವಂತೆ ಮಾಡಿದರೆ ನನ್ನ ಬಾಳ್ನೋಕೆಯನ್ನು ಕೊಚ್ಚಿಕೊಂಡು ಹೋಗಲಿ. ನನ್ನ ತಂಗಿಯನ್ನು ಉತ್ತಮ ವರದ ಕೈ ಹಿಡಿಸಿದರೆ ನಾನೆಂದಿಗೂ ಮದುವೆ ಆಗಲಾರೆಂದು ಆ ದೇವಸಾಕ್ಷಿಯಾಗಿ ನುಡಿವೆ. ನಮ್ಮ ದೇವಸಾಕ್ಷಿಯಾಗಿ ನುಡಿವೆ.